हाय फ्रेंड्स, वेलकम बैक टू माय यूट्यूब चैनल। इवतना वीडियो केक गच्चुव क्रीम तोरस्ता नान यावदे रीति मिशन यूज मार्ता फोक यूज मार्ता जो बीटर यूज मार्ता बीटर यूज ईजीब बट क्लीन दुड केस आगोगे स्पून यूज मार्ता कंटिन्यूस स्पून इकोद्रे कई पेन बे नान यी सुलभवा मनलो वस्तु यूजीबूं तोरस्ता बनी नानी वन टी पात्र मत सपमस्य कोल अंतरू मनलू इेबा यीबू कड़े सैड टी पात्र इकड़ो ग्रिपे कई पूर्ति इडियाकू ग्रिपे आराम तिगसबूद रीतिया टी पात्र मत सपमस्य कोल सुलभवाबू मामूली बउल तक इकोणकू कष्ट आगते या ना कंटिन्यूस इपत् निम्स इपत्पत निम्स तिग्सा नानी वन कपन बेणे तक इू मने बेणे मनल के तेबिटू बेणे नानी बेणेन टी पात्र हाकतनी मूरिंद नालक टेबल स्पून बेणे इदु मनेले कलर येलो इश आगिदे इवागा सपमस्य कोल निदानक प्रेस इदु स्वल्प गट्टी मामूली नीर तर इद्रे बेणे क्रीम माड्कोळ्ळोद कष्ट आगुत्ते स्वल्प होत्तु फ्रिज्नल्लि इट्बिट्टु ई रीतियागि मस्कोंत बंद्रे मामूली नावु सोप्पु बेळे एल्ल याव रीति मसितीवो अदे रीति कंटिन्यूस आगि मसिता इद्रे इदु फ्लफियागि शैनिंग आगि बरुत्ते स्वल्प कंटिन्यूस तिरुगिस्ताने स्वल्प कई नो बे स्वल्प स्वल्पने चेन्नागि तिरुगिस्कोंत बंदंगे स्वल्प रिलैक्स माड्कोबेकु मत्ते तिरुगिस्ताने इरबेकु ई रीति तिरुगिस्तायिद्दंगे नावु तगोंडिरो बेण्णे एनिदे अदु डबल आगुत्ते क्रीम लेयर लेयर तर बिड्ता होगुत्ते नोडि याव रीति आगिदे शैनिंग आगि क्रीम रेडी आग्ता होग्ता इरुत्ते इवागिदे ओंदु 80% अष्टु रेडी आगिदे इवागिदक्के सक्करे पुडि हाकोंता इद्दीनि इदन्न बेकरी स्टाइल अल्लि हेळोदाद्रे ऐसिंग शुगर अंत हेळ्तारे सक्रे पुडीनू मत्ते कॉर्न फ्लोर ना मिक्स माडि पुडी माडि इट्कोंडिर्तारे नानु इल्लि डैरेक्ट आगि सक्रे पुडीने हाक्ता इद्दीनि 3 टेबल स्पून अष्टु सक्रे पुडी हाकोंता इद्दीनि अदर अर्धदष्टु कॉर्न फ्लोर हाकोंड्रे साकु इवाग 3 टेबल स्पून सक्रे हाकोंडिद्दीनि अदक्के 1 टेबल स्पून मत्ते अर्ध 1.5 टेबल स्पून अष्टु कॉर्न फ्लोर ना हाकोंता इद्दीनि ई रीति हाकोंबिट्टु इदन्न चेन्नागि मिक्स माड्कोबेकु निदानक्के मिक्स माड्कोंता इरबेकु अदु बेण्णे जोतेगे सेर्कोळ्ळोवरेगु स्वल्प चेन्नागि तिरुगिस्कोंता इद्रे स्वल्प होत्तिगेल्ल सरियागुत्ते अदु इवाग इट्टिट्टु अन्सुत्ते बट तिरुगिस्कोंता तिरुगिस्कोंता इदु सरियाग्ता होगुत्ते चेन्नागि तिरुगिस्ता इद्रे नम्म केकिगे हच्चो क्रीम रेडी आग्ता होगुत्ते ई रीति चेन्नागि तिरुगिस्ताने इरबेकु स्वल्प होत्तु इदेरडनु सक्करेनु मत्ते कॉर्न फ्लोर ना हाकद मेले ಚೆನ್ನಾಗಿ ತಿರುಗಿಸ್ಕಂತಾ ಇರಬೇಕು ಸಕ್ಕರೆ ಹಾಕಿದ ಮೇಲೆ ಸ್ವಲ್ಪ ಶೈನಿಂಗ್ ಕಮ್ಮಿ ಆಗಿರುತ್ತೆ ಅದು ಚೆನ್ನಾಗಿ ತಿರುಗಿಸ್ತಾನೆ ಇರಬೇಕು ಕಂಟಿನ್ಯೂಸ್ ಆಗಿ ಸಕ್ಕರೆ ಕಾರ್ನ್ ಫ್ಲೋರ್ ಬೆಣ್ಣೆ ಒಳಗಡೆ ಮಿಕ್ಸ್ ಆಗ್ತಾ ಇರಬೇಕು ಆ ರೀತಿ ಚೆನ್ನಾಗಿ ತಿರುಗಿಸ್ತಾ ಇದ್ರೆ ಇದು ಶೈನಿಂಗ್ ಫುಲ್ ಆಗಿ ಬರುತ್ತೆ ಇವಾಗ ಈ ರೀತಿ ಲೇಯರ್ ಲೇಯರ್ ತರ ಬರ್ತಾ ಇರಬೇಕು ಅವಾಗ ಇದು ಕ್ರೀಮ್ ರೆಡಿ ಆಗ್ತಾ ಇದೆ ಅಂತ ನೋಡಿ ಯಾವ ರೀತಿ ಶೈನಿಂಗ್ ಆಗಿದೆ ಅಂತ ಹೇಳಿ ಈ ರೀತಿ ಶೈನಿಂಗ್ ಫುಲ್ ಆಗಾದ್ರೆ ಕೇಕಿಗೆ ಹಚ್ಚೋ ಕ್ರೀಮ್ ರೆಡಿ ಆಗಿದೆ ಅಂತ ನಮಗೆ ಹಚ್ಚಕ್ಕೆ ರೆಡಿ ಆಗಿದೆಯೋ ಅಲ್ಲ ಅಂತ ಕನ್ಫರ್ಮ್ ಆಗಬೇಕು ಅಂದ್ರೆ ಈಗ ಈ ರೀತಿ ಒಂದು ಸ್ಪೂನ್ ತಗೊಂಡು ಈ ತರ ಉಲ್ಟಾ ಮಾಡಿ ನೋಡಿದ್ರೆ ಅದು ಬೀಳಬಾರದು ಅವಾಗ ಇದು ರೆಡಿ ಆಗಿದೆ ಅಂತ ಕ್ರೀಮ್ ಇವಾಗ ಇದಕ್ಕೆ ವೆನಿಲಾ ಎಸೆನ್ಸ್ ಅನ್ನು ಹಾಕೊಂತಾ ಇದೀನಿ ಇದ್ರೆ ಹಾಕೊಳ್ಳಿ ಇಲ್ಲ ಅಂದ್ರೆ ಏಲಕ್ಕಿ ಪೌಡರ್ ಇದ್ರೆ ಹಾಕೊಳ್ಳಿ ಈ ರೀತಿ ಹಾಕೊಂಡು ಇದನ್ನ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಇದು ಹಾಕೊಳ್ಳೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ ಹಾಲಲ್ಲಿ ವಾಸನೆ ಏನು ಇರಲ್ಲ ಬೆಣ್ಣೆಲಿ ಏನು ವಾಸನೆ ಇರುತ್ತಲ್ಲ ಅದಿರಲ್ಲ ಸೋ ಅದಕ್ಕೋಸ್ಕರ ಇದನ್ನ ಹಾಕೊಂತಾ ಇರೋದಷ್ಟೇ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ರೆ ಕೇಕಿಗೆ ಹಚ್ಚಕ್ಕೆ ಕ್ರೀಮ್ ರೆಡಿ ಆಗುತ್ತೆ ಅಂತಾನೆ ಇವಾಗ ನಾವು ರೆಡಿ ಮಾಡ್ಕೊಂಡು ಇಟ್ಕೊಂಡಿರೋ ಕ್ರೀಮಲ್ಲಿ ಯಾವ ರೀತಿ ಕೇಕಿಗೆ ಡೆಕೋರೇಟ್ ಮಾಡಬಹುದು ಅಂತ ಸಿಂಪಲ್ ಆಗಿ ತೋರಿಸ್ತಾ ಇದೀನಿ ಇಲ್ಲೊಂದು ಪ್ಲೇಟಿಗೆ ನಾನು ಒಂದು ಸ್ವಲ್ಪ ಕ್ರೀಮ್ ಹಚ್ಚಿಕೊಂಡು ಇಲ್ಲಿ ಒಂದು ಬ್ರೆಡ್ ಸ್ಲೈಸ್ ತಗೊಂಡಿದ್ದೀನಿ ಇದನ್ನ ಸೈಡ್ ಪೂರ್ತಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಇದಕ್ಕೊಂದು ಸ್ವಲ್ಪ ಶುಗರ್ ಸಿರಪ್ ಹಾಕೊಂತಾ ಇದೀನಿ ಸಕ್ಕರೆನ ಕರಗಿಸ್ಬಿಟ್ಟು ಇದನ್ನೆಲ್ಲ ಹಾಕೊಂತಾ ಇದೀನಿ ಬ್ರೆಡ್ ಹಾರ್ಡ್ ಆಗಿರುತ್ತಲ್ಲ ಸ್ವಲ್ಪ ಸಾಫ್ಟ್ ಆಗಲಿ ಅನ್ನೋ ಉದ್ದೇಶಕ್ಕೆ ಇದನ್ನ ಹಾಕೊಂತಾ ಇರೋದು ಇದಕ್ಕೆ ಕ್ರೀಮನ್ನು ಹಚ್ಕೊಂತಾ ಇದೀನಿ ನಾವು ಮಾಡಿಟ್ಕೊಂಡಿರೋ ಕ್ರೀಮನ್ನು ನೀಟಾಗಿ ಇದಕ್ಕೆ ಹಚ್ಕೊಂತ ಅಪ್ಲೈ ಮಾಡಿ ಸುತ್ತ ಸೈಡೆಲ್ಲ ಅಪ್ಲೈ ಮಾಡಿಬಿಟ್ಟು ರೆಡಿ ಮಾಡ್ಕೊಂಡು ಇನ್ನೊಂದು ಬ್ರೆಡ್ ಪೀಸನ್ನು ಇಟ್ಕೊಂಡು ಸೇಮ್ ಅದೇ ಥರನೇ ಮತ್ತೆ ಸಕ್ಕರೆ ನೀರನ್ನು ಅದಕ್ಕೆ ಹಾಕ್ಬಿಟ್ಟು ಎಲ್ಲ ಕಡೆನೂ ಸ್ಪ್ರೆಡ್ ಆಗೋ ಥರ ಮಾಡಿಬಿಟ್ಟು ಮತ್ತು ಇದಕ್ಕೆ ಕ್ರೀಮ್ ಹಚ್ಕೊಳ್ತಾ ಇದೀನಿ 15 ಇಯರ್ಸ್ ಬ್ಯಾಕ್ ಅಲ್ಲ ಈ ರೀತಿನೇ ಬೆಣ್ಣೆಯಲ್ಲಿ ಅಥವಾ ದಾಲ್ಡದಲ್ಲಿ ಕ್ರೀಮನ್ನು ಮಾಡ್ತಾ ಇದ್ರು ಇವಾಗ ಟೇಸ್ಟ್ ಬದಲಾದಂಗೆ ಫ್ರೆಶ್ ಕ್ರೀಮ್ಸು ವಿಪ್ಪಿಂಗ್ ಕ್ರೀಮ್ನ ಯೂಸ್ ಮಾಡಿಬಿಟ್ಟು ಕೇಕ್ನ ಮಾಡ್ತಾ ಇದ್ದಾರೆ ಮನೆಯಲ್ಲೇ ಮಾಡಿರೋ ಬೆಣ್ಣೆಯಿಂದ ಕ್ರೀಮನ್ನು ಯೂಸ್ ಮಾಡ್ಕೊಳ್ಳೋದ್ರಿಂದ ಕೇಕ್ ಕ್ರೀಮೂ ಚೆನ್ನಾಗಿರುತ್ತೆ ಆರಾಮಾಗಿ ಮನೆಯಲ್ಲಿ ಮಕ್ಕಳು ಯಾರಾದರೂ ತಿನ್ಬೋದು ನಾವೇ ಮಾಡಿರೋದು ಇರುತ್ತೆ ಯಾವುದೇ ರೀತಿ ಕೆಮಿಕಲ್ಲು ಇರೋದಿಲ್ಲ ಇದರಲ್ಲಿ ಆರಾಮಾಗಿ ನಾವು ಮಾಡಿಕೊಂಡು ತಿನ್ಬೋದು ಎಲ್ಲ ಬ್ರೆಡ್ ಸ್ಲೈಸ್ಗಳನ್ನು ಇಟ್ಕೊಂಡು ಎಲ್ಲದಕ್ಕೂ ಕ್ರೀಮ್ ಹಚ್ಚಾದಮೇಲೆ ಒಂದು ಚಾಕು ಸಹಾಯದಿಂದ ನೀಟಾಗಿ ಇದನ್ನು ಲೆವೆಲ್ ಮಾಡ್ಕೊಳ್ಳೋಣ ನೀಟಾಗಿ ಕಾಣಲಿ ಅನ್ನೋ ಉದ್ದೇಶಕ್ಕೆ
ಪೂರ್ತಿ ಇದನ್ನೆಲ್ಲ ಲೆವೆಲ್ ಮಾಡ್ಕೊಂಡ್ಮೇಲೆ ಈ ಥರ ಆಗಿದೆ ನೋಡಿ. 5 ನಿಮಿಷ ಇದೆಲ್ಲ ಸೆಟ್ಟಾಗಲಿ ಅಂತ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಇವಾಗ ಫ್ರಿಜ್ಜಿಂದ ತೆಗೆದ್ಮೇಲೆ ಯಾವ ರೀತಿ ಆಗಿದೆ ನೋಡಿ. ಇವಾಗ ಇದು ಸೈಡೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೀಟಾಗಿ, ನೀಟಾಗಿ ಕಾಣಲಿ ಅನ್ನೋದಕ್ಕೋಸ್ಕರ. ಈಗ ರೆಡಿ ಆಗಿದೆ. ಇವಾಗ ಕೇಕ್ ಮೇಲೆ ಡೆಕೋರೇಟ್ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಇಲ್ಲೊಂದು ಕೋನ್ ರೆಡಿ ಮಾಡ್ಕೊತಾ ಇದ್ದೀನಿ. ಮಾಮೂಲಿ ಎಣ್ಣೆ ಕವರ್ ತೊಗೊಂಡಿದ್ದೀನಿ ನಾನು. ಸುಲಭವಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮಾಮೂಲಿ ಇದನ್ನು ಹಿಂಗೆ ಸುತ್ಕೊಂಡ್ಬಿಟ್ಟು ನೀಟಾಗಿ ಇದನ್ನು ಸುತ್ಕೊತಾ ಹೋದಂಗೆ ಇದು ರೆಡಿ ಆಗಿ ರೀತಿ ಮಾಡ್ಕೊಂಡು ಒಂದು ಗಮ್ ಟೇಪ್ ಸಹಾಯದಿಂದ ಇದನ್ನು ಸೆಕ್ಯೂರ್ ಮಾಡ್ಕೊಳ್ಳೋಣ. ನೀಟಾಗಿ ಗಟ್ಟಿಯಾಗಿ ಎಲ್ಲೂ ಬಿಡದೇ ಇರಲಿ ಅನ್ನೋದಕ್ಕೋಸ್ಕರ ನೀಟಾಗಿ ಒಂದು ಎರಡು ಕಡೆ ಗಮ್ ಟೇಪನ್ನು ಹಾಕ್ಕೊಂಡ್ರೆ ಇದು ನೀಟಾಗಿರುತ್ತೆ, ಏನೂ ಆಗಲ್ಲ. ಇದು ಯಾವ ಕಡೆನೂ ಬಿಡದೇ ಇರೋ ಥರ ನೋಡಿಕೊಂಡು ನೀಟಾಗಿ ಎಲ್ಲ ಕಡೆ ಗಮ್ ಮಾಡಿಕೊಂಡು ರೆಡಿ ಮಾಡ್ಕೊಬೇಕಿದನ್ನು. ಇದು ರೆಡಿ ಮಾಡ್ಕೊಂಡ್ಮೇಲೆ ಈ ಥರ ಆಗಿದೆ ನೋಡಿ. ಇವಾಗ ಇದಕ್ಕೆ ನಾವು ಮಾಡ್ಕೊಂಡು ಇಟ್ಕೊಂಡಿರೋಂಥ ಕ್ರೀಮನ್ನು ಹಾಕ್ಕೊಬೇಕು. ಮೇಲೆ ಡೆಕೋರೇಟ್ ಮಾಡೋಕ್ಕೋಸ್ಕರ ಇದಕ್ಕೆ ಎಕ್ಸ್ಟ್ರಾ ಫುಡ್ ಕಲರ್ ಆ್ಯಡ್ ಮಾಡಿದ್ದೀನಿ, ಆರೆಂಜ್ ಫುಡ್ ಕಲರ್. ಮಾಮೂಲಿ ನಾವು ಕೇಸರಿ ಬತ್ತಿಗೆಲ್ಲ ಯೂಸ್ ಮಾಡ್ತೀವಲ್ಲ, ಆ ಫುಡ್ ಕಲರ್ನ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಒಂದು 2-3 ಟೇಬಲ್ ಸ್ಪೂನಷ್ಟು ಇದರೊಳಗೆ ಹಾಕ್ಕೊಂಡು ನೀಟಾಗಿ ಪ್ರೆಸ್ ಮಾಡ್ಕೊತಾ ಇದ್ದೀನಿ, ಎಲ್ಲ ಒಳಗಡೆ ಕೆಳಗಡೆ ಇಳಿಲಿ ಅಂತ. ಅದರಲ್ಲಿ ಬರೋ ಎಕ್ಸ್ಟ್ರಾ ಎಲ್ಲ ಹೊರಗಡೆ ತೆಗೆದ್ಬಿಟ್ಟು ನೀಟಾಗಿ ಕ್ಲೋಸ್ ಮಾಡ್ಕೋಬೇಕು. ಏರೆಲ್ಲ ಹೋಗೋ ಥರನೂ ಕ್ಲೋಸ್ ಮಾಡಿಕೊಂಡು ನೀಟಾಗಿ ಪ್ರೆಸ್ ಮಾಡಿಕೊಂಡು ಒಂದು ರಬ್ಬರ್ ಬ್ಯಾಂಡಿಂದ ಕ್ಲೋಸ್ ಮಾಡ್ಕೋಬೇಕು. ಕ್ರೀಮ್ ಏನು ಆಚೆ ಬರದೇ ಇರೋ ಥರ ನೀಟಾಗಿ ಒಂದು 2-3-4 ರೌಂಡನ್ನು ಸುತ್ತಕೊಂಡು ಹಾಕ್ಕೊಂಡು ಕ್ಲೋಸ್ ಮಾಡ್ಕೋಬೇಕು. ಇಲ್ಲಾಂದರೆ ಕ್ರೀಮ್ ಈ ಕಡೆಯಿಂದ ಆಚೆ ಬರೋ ಥರ ಚಾನ್ಸಸ್ ಇರುತ್ತೆ. ಟೈಟಾಗಿ ಕ್ಲೋಸ್ ಮಾಡಿಕೊಂಡ್ರೆ ಸಾಕು. ಇವಾಗ ರೆಡಿಯಾಗಿದೆ ನಮ್ಮ ಕೋನು. ಕೇಕ್ ಮೇಲೆ ಯಾವ ರೀತಿ ಡೆಕೋರೇಟ್ ಮಾಡ್ಬೋದು ನೋಡಿ. ಈ ಥರ ಚೂರು ಲೈಟಾಗಿ ಪ್ರೆಸ್ ಮಾಡಿದ್ರೆ ಸಾಕು, ಈ ಥರ ಬರುತ್ತೆ. ನಮಗೆ ಯಾವ ಥರ ಬೇಕೋ ಆ ಥರ ಡೆಕೋರೇಟನ್ನು ಮಾಡ್ಕೋಬೋದು. ಬಟರ್ ಪೇಪರೇ ಬೇಕು ಕೋನ್ ಮಾಡ್ಕೊಳ್ಳಿಕ್ಕೆ, ಇಲ್ಲ ನಾಜಲ್ಸೇ ಬೇಕು ಡಿಸೈನ್ ಮಾಡಲಿಕ್ಕೆ ಅನ್ನೋದೇನಿಲ್ಲ. ನಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡಿಕೊಂಡು ನಾವೇ ಮನೆಯಲ್ಲೇ ಎಲ್ಲ ಕಟ್ ಮಾಡ್ಕೊಳೋದ್ರಿಂದ ಈ ರೀತಿ ಮಾಡ್ಕೋಬೋದು. ಈ ರೀತಿ ಮಾಡಿಕೊಂಡು ಸಣ್ಣ ಪುಟ್ಟ ಸೆಲೆಬ್ರೇಷನೆಲ್ಲ ಆರಾಮಾಗಿ ನಾವು ಮನೆಯಲ್ಲೇ ಮಾಡ್ಕೋಬೋದು. ಸುತ್ತ ಕೇಕ್ ಸುತ್ತ ಎಲ್ಲ ಈ ಥರ ಸಿಂಪಲ್ಲಾಗೆ ಆಗಿರುತ್ತೆ. ಎಷ್ಟು ನಾವೇ ಮಾಡ್ತೀವಿ ಅನ್ನೋ ಖುಷಿನೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದ್ರಲ್ಲ ಫ್ರೆಂಡ್ಸ್, ಕೇಕ್ ಮೇಲೆ ಹಚ್ಚುವ ಕ್ರೀಮನ್ನು ಯಾವ ರೀತಿ ಮನೆಯಲ್ಲೇ ಮಾಡಿಕೊಂಡು ಡಿಸೈನು ಮಾಡ್ಕೋಬೋದು ಅಂತ ತೋರಿಸಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.